ಪ್ರಿಯರೇ, ಸರ್ವಶಕ್ತರಾದ ದೇವರು ನಮ್ಮ ಬದುಕಿನ ತೃಪ್ತಿಗಾಗಿ ಅನೇಕ ವರದಾನಗಳನ್ನು ದಯಪಾಲಿಸಿದ್ದಾರೆ. ಇಂದು ನಮ್ಮ ಬದುಕಿನ ಸಮೃದ್ಧಿಗೆ ಹಾಗೂ ಉಪಯೋಗಕ್ಕಾಗಿ ಒದಗಿಸಿರುವ ಈ ವಾಹನಗಳನ್ನು ದೇವರ ಕರಗಳಿಗೆ ಸಮರ್ಪಿಸುತ್ತಾ ಇವೆಲ್ಲವನ್ನು ಅರಸಿ ಆಶೀರ್ವದಿಸುವಂತೆ ಮತ್ತು ಇದರಲ್ಲಿ ಪ್ರಯಾಣಿಸುವ ಪ್ರತಿಯೊಬ್ಬರನ್ನ ಸುರಕ್ಷಿತವಾಗಿ ಕಾಪಾಡುವಂತೆ ಪ್ರಾರ್ಥಿಸೋಣ. ನಮ್ಮೆಲ್ಲರ ಉತ್ತರ: ಓಂ ಪ್ರಭುವೇ, ನಾವು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭುವೇ, ನಮ್ಮ ಬದುಕಿನ ಸಂತೃಪ್ತಿ ಮತ್ತು ಸಮೃದ್ಧಿಗೆ ಈ ವಾಹನಗಳನ್ನು ನೀಡಿರುವ ನೀವು ನಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಿ ಕಾಪಾಡುವಂತೆ ಈ ವಾಹನಗಳನ್ನು ನಾವೆಲ್ಲರೂ ಎಚ್ಚರಿಕೆಯಿಂದ ಬಳಸಿ ಎಲ್ಲಾ ರೀತಿಯ ಅಪಾಯ ಅವಘಡಗಳಿಂದ ನಾವೆಲ್ಲರೂ ಸುರಕ್ಷಿತವಾಗಿ ಜೀವಿಸುವಂತೆ ಪ್ರಭು ಯೇಸುವೆ, ಈ ವಾಹನಗಳನ್ನು ಚಲಿಸುವ ಪ್ರತಿಯೊಬ್ಬರಿಗೆ ಈ ವಾಹನಗಳನ್ನು ಚಲಿಸುವಾಗ ಬೇಕಾಗಿರುವ ಎಚ್ಚರಿಕೆಯ ಒಂದು ಮನೋಭಾವವನ್ನು, ಜಾಗೃತ ಭಾವವನ್ನು ಹಾಗೂ ಅವರ ಮಾರ್ಗದರ್ಶನವನ್ನು ಹಾಗೂ ಕಾನೂನಿಗೆ ಬದ್ಧ ರೀತಿಯಲ್ಲಿ ಅವರು ಜೀವಿಸುವಂತೆ ಮಾಡಬೇಕೆಂದು ಪ್ರಾರ್ಥಿಸೋಣ. ಸರ್ವಶಕ್ತರಾದ ನಿತ್ಯ ದೇವರೇ, ನಮ್ಮೆಲ್ಲರ ದೀನ ಪ್ರಾರ್ಥನೆಗಳನ್ನು ಆಲಿಸಿರಿ. ನಮ್ಮ ಬದುಕಿನ ಸಮೃದ್ಧಿಗಾಗಿ ನೀವೇ ಒದಗಿಸಿರುವ ಈ ವಾಹನಗಳನ್ನು ಆಶೀರ್ವದಿಸಿ ಕಾಪಾಡಿರಿ. ಈ ವಾಹನದಲ್ಲಿ ಸಂಚರಿಸುವ ಪ್ರತಿಯೊಬ್ಬರೂ ಸುರಕ್ಷಿತವಾಗಿ ಇರುವಂತೆ ನಿಮ್ಮ ಕಾವಲುದೂತರು ಅವರನ್ನು ಸದಾ ಕಾಯುವಂತೆ ಮಾಡಿರಿ. ಈ ವಾಹನಗಳನ್ನು ನಡೆಸುವವರು ಸದಾ ಜಾಗೃತರಾಗಿದ್ದು ಕಾನೂನು ಪಾಲನೆಗೆ ಶ್ರದ್ಧೆ ವಹಿಸಿ ಇದರ ಸುರಕ್ಷತೆಯ ಬಗ್ಗೆ ಎಚ್ಚರಿಕೆ ವಹಿಸುವಂತೆ ಮಾಡಿರಿ. ಇಹಲೋಕದ ಯಾತ್ರೆಯಲ್ಲಿರುವ ನಮ್ಮೆಲ್ಲರನ್ನು ಹರಸಿರಿ. ನಮ್ಮನ್ನು ಸಕಲ ಅಪಾಯಗಳಿಂದಲೂ ಕೇಡುಗಳಿಂದಲೂ ಕಾದು ಸಂರಕ್ಷಿಸಿರಿ. ಈ ಪ್ರಯಾಣ ಮುಗಿದ ನಂತರ ಒಂದು ದಿನ ನಾವೆಲ್ಲರೂ ನಿಮ್ಮೊಂದಿಗೆ ಮೋಕ್ಷಾನಂದವನ್ನು ಅನುಭವಿಸುವಂತೆ ಮಾಡಿರಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಮಾಡಿರೆಲ್ಲ ಮೃತ್ಯುಂಜಯ ದೇವರಿಗೆ ಜೈಕಾರವಾ, ಮಾಡಿರೆಲ್ಲ ಪ್ರಭುವಿಗೆ ಜೈಕಾರವಾ, ಮೃತ್ಯುಂಜಯ ದೇವರಿಗೆ ಜೈಕಾರವಾ. ಪ್ರಭುವಿನ ಆಲಯದ ಬಲಪಾರ್ಶ್ವದಿ ಉಕ್ಕಿ ಬರೆ ಜೀವ ಜಲ ಬಲು ಬರದಿ. ಪ್ರಭುವಿನ ಆಲಯದ ಬಲಪಾರ್ಶ್ವದಿ ಉಕ್ಕಿ ಬರೆ ಜೀವ ಜಲ ಬಲು ಬರದಿ. ಅದ ಕಂಡು ನಾಗೊಂಡೆ ಆನಂದವ, ಪ್ರಭುವಿಗೆ ಮಾಡಿದೆನು ಜೈಕಾರವ. ಮಾಡಿರೆಲ್ಲ ಪ್ರಭುವಿಗೆ ಜೈಕಾರವ, ಮೃತ್ಯುಂಜಯ ದೇವರಿಗೆ ಜೈಕಾರವ. ಆ ಜಲವು ಯಾರೆಡೆಗೆ ಹರಿದು ಬಂತೋ ಅವರೆಲ್ಲ ಪಡೆದರು ಸಂರಕ್ಷಣೆ. ಆ ಜಲವು ಯಾರೆಡೆಗೆ ಹರಿದು ಬಂತು ಅವರೆಲ್ಲ ಪಡೆದರು ಸಂರಕ್ಷಣೆ. ಇಂತಿರಲು ನಲಿದರೆಲ್ಲ ಉಲ್ಲಾಸದಿ, ಪ್ರಭುವಿಗೆ ಮಾಡಿದರು ಜೈಕಾರವ. ಮಾಡಿರೆಲ್ಲ ಪ್ರಭುವಿಗೆ ಜೈಕಾರವ, ಮೃತ್ಯುಂಜಯ ದೇವರಿಗೆ ಜೈಕಾರವ. ಪ್ರಭು ನಿಮ್ಮೊಡನೆ ಇರಲಿ. ಸರ್ವಶಕ್ತರಾದ ದೇವರು ನಿಮ್ಮನ್ನು ಪೋಷಿಸಲು ನಿಮ್ಮ ಮಧ್ಯದಲ್ಲಿ, ನಿಮ್ಮನ್ನು ಕಾಪಾಡಲು ನಿಮ್ಮಲ್ಲಿ, ನಿಮಗೆ ದಾರಿ ತೋರಲು ನಿಮ್ಮ ಮುಂದೆಯೂ, ನಿಮಗೆ ಕಾವಲಾಗಿರಲು ನಿಮ್ಮ ಹಿಂದೆ, ನಿಮ್ಮನ್ನು ಆಶೀರ್ವದಿಸಲು